فلما بلغ معه السعي لله الحمد الله اكبر الله اكبر لا اله الا الله الله اكبر الله اكبر ولله الحمد بارك الله لنا ولكم في القران العظيم ونفعنا اور آپ ہی نے انجمن اسلامیہ کی جانب سے آپ سب کی خدمت میں عید کی مبارکباد پیش کرتا ہوں. آپ سب کو معلوم ہے, اللہ سے میری دعا ہے کہ اللہ تعالیٰ ان کا حج قبول عطا فرمائے اور صحیح سلامت اپنے وطن اور اپنے گھر پہنچے. اس خوشی کے موقع پر بہت سارے ہمارے ڈی سی صاحب اور ایم ایل اے صاحب, ایم ایل سی صاحب اور پچھلے الیکشن میں کھڑے ہوئے ایم پی کینڈیڈیٹ گوتم صاحب سب آ کر ہیں. آپ کو مبارکباد پیش کرنا چاہتے ہیں. دو منٹ اتنے دھیان سے بیٹھے. سب سے پہلے سیکرٹری صاحب آپ سے دو بات کرنا چاہتا ہوں. میں سیکرٹری انجمن اسلامیہ, میرے طرف سے انجمن کے صدر منتظمہ کمیٹی کے اراکین اراکین انجمن اسلامیہ کے طرف سے آپ تمام کو عید الاضحیٰ کی خلوص مبارکباد پیش کرتا ہوں اور دعا کرتا ہوں کہ آپ ہمیشہ خوش و شاباد رہیں. انجمن اسلامیہ ایم پی خواجہ صاحب کے پرچندوں کا خاص سے کرتے ہیں. انجمن اسلامیہ ایم پی خواجہ صاحب مدھوم کو دعا کرتے ہیں کہ خداوند تعالیٰ ان کو آپ کو جنت میں اعلیٰ سلام مقام دے. انجمن اسلامیہ جو نوجوان پاکستان میں پاک سفر کا انتظام کرتے ہیں ان کا بھی شکریہ ادا کرتی ہے. انجمن اسلامیہ محکمہ پولیس کا شکریہ ادا کرتی ہے کہ وہ ہمیشہ انجمن کا ساتھ دے کر عیدین اور میلاد النبی کے موقع پر پولیس کا بندوبست کرتے ہیں. چند سیاسی احباب جو فوج کے ذریعے مبارکباد پیش, جس میں کے ایس منی اکبر صاحب, منسٹر فوڈ اینڈ سول سپلائز جناب الحاج نسیم احمد صاحب, سیاسی سیکرٹری چیف منسٹر بھی آپ تمام پرخلوص مبارکباد پیش کی ہے. اس کے بعد ایک اعلان ہے جس نے آخری سفر کے نام کا ایک عنوان جناب ممتاز صاحب لیڈیز ٹیلر نے یہ کار خیر شروع کیا ہے, جس سے قوم کے لوگوں میں مرد یا عورت کے انتقال ہو گیا ہو تو غسل کے لیے کفن اور دوسری چیزیں جن کی غسل کے لیے ضروری ہوتے ہیں مہیا کرائیں گے. بہت ہی غریب لوگوں کے لیے مفت دینے کا وعدہ کیا گیا ہے. اگر کسی کے گھر میں موتا ہو گئی ہو تو ممتاز ٹیلرز سے رجوع ہوں. انجمن اسلامیہ ممتاز صاحب کی اس کار خیر کی سراہنا کرتی ہے اور دعا کرتی ہے کہ خداوند تعالیٰ اس کا صلہ ان کو دے. شکریہ. السلام علیکم ورحمۃ اللہ وبرکاتہ. انجمن اسلامیہ کی جانب سے تمام ارکان کمیٹی اور تمام عہدیداروں کی جانب سے آپ سب کو, تمام شہریان کولار کو عید الاضحیٰ کی مبارکباد پیش کرتا ہوں اور ساتھ ساتھ دعا کرتا ہوں اللہ تعالی ہم ایک ہو کر رہنے کی توفیق دے اور رحمت والی خوب بارش عطا فرمائے. کسان لوگ اور ہم لوگ سب مل کر ایک ہو کر رہنے کی توفیق عطا فرمائے. بس السلام علیکم. مطلب اللہ برکاتہ. میں اکرم پاشا, ڈی سی کولا. آپ تمام لوگوں کو عید الاضحیٰ کی مبارک پہ بات پیش کرتا ہوں. تھینک یو. السلام علیکم. میں تو بکری دبر ಎಲ್ಲರಿಗೂ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ ಆಯುಷ್ಯ ಆರೋಗ್ಯ ಐಶ್ವರ್ಯ ಎಲ್ಲ ಭಾಗ್ಯಗಳು, ಹೆಲ್ತ್ ವೆಲ್ತ್ ಆ್ಯಂಡ್ ಬಿಸ್ನೆಸ್ ಆ್ಯಂಡ್ ಅಗ್ರಿಕಲ್ಚರ್ ಎಲ್ಲವನ್ನು ದೇವರು ಒಳ್ಳೇದು ಮಾಡಿ ನಮ್ಮ ಜಿಲ್ಲೆಯ ಎಲ್ಲರನ್ನು ಕಾಪಾಡಲಿ. ಒಳ್ಳೆಯ ಮಳೆಯಾಗಲಿ, ಬೆಳೆಯಾಗಲಿ, ಆ ದೇವರು ಒಳ್ಳೆಯ ಮಳೆ ಕೊಟ್ಟು ನಮ್ಮೆಲ್ಲರನ್ನು ಕಾಪಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಹಾಗೆ ಕೆಲವೊಂದು ಮಾಹಿತಿಗಳು ಕೇಳಿದಾಗ ನಾನು ನೋಡಿಕೊಂಡು ನಮ್ಮ ಕೋಲಾರಿನ ಇವತ್ತು ನಾವೆಲ್ಲ ಗುರುಗಳು ಗೀತಾ ನಾನು ನಮ್ಮ ಚಿಕ್ಕಬಳ್ಳಾಪುರ ಊರಲ್ಲಿ ಹೋಗಿ ಬಂದೆ. ಗುರು ಹೇಳ್ತಾ ಇದ್ದಾರೆ ಏನೇನು ಅಂದರೆ
ನಮ್ಮ ಕೈಯಲ್ಲಾದ್ರೆ ಯಾರಾದರೂ ಒಳ್ಳೇದು ಮಾಡಬೇಕು. ನಮ್ಮ ಕೈಯಲ್ಲಿ ಹಾಗೆ ಏನೂ ಮಾಡೋಕ್ಕಾಗಲ್ಲ ಅಂದರೆ ಒಬ್ಬರಿಗೆ ಕೆಟ್ಟದ್ದು ನಾವು ಬಯಸಬಾರ್ದು. ಅವ್ರಿಗೆ ನಮ್ಮ ಮನೇಲಿ ನಾವು ಊಟ ಮಾಡ್ಕೊಂಡು ನೆಮ್ಮದಿಯಾಗಿರಬೇಕು. ನಮ್ಮನ್ನು ಹೆಂಗೆ ಶುದ್ಧವಾಗಿ ಇಟ್ಕೊಳ್ತೀವೋ, ನಮ್ಮ ಮನೆಯನ್ನು ಶುದ್ಧವಾಗಿ ಇಟ್ಕೊಳ್ತೀವಿ, ನಮ್ಮ ರೋಡನ್ನು ಶುದ್ಧವಾಗಿ ಇಟ್ಕೊಳ್ತೀವಿ, ನಮ್ಮ ಊರನ್ನು ಕ್ಲೀನಾಗಿ ಇಟ್ಕೊಳ್ತೀವಿ ನಾವು. ಆ ಕ್ಲೀನೆನ್ಸ್ ಅನ್ನೋದು ನಮಗೆ ತುಂಬ ಇಂಪಾರ್ಟೆಂಟ್ ಅಂತೇಳಿ ಎಸ್ ಲೈಫ್. ಅದರಿಂದ ನಾವೆಲ್ಲರೂ ಇವತ್ತು 70 ದಿವಸ ಒಳ್ಳೆಯ ಆಚರಣೆ ಮಾಡೋಣ. ಇವತ್ತಿಂದ ಬರೋ ವರ್ಷ ನಮಗೆ ಹಬ್ಬದವರೆಗೂ ಎಲ್ಲರೂ ಚೆನ್ನಾಗಿ ನಡೀಲಿ, ಚೆನ್ನಾಗಿರಲಿ, ಒಳ್ಳೆ ಅಭಿವೃದ್ಧಿ ಆಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಈಗ ಬಂದು ಮಾತಾಡಲಿಕ್ಕೆ ನಿಮ್ಮೆಲ್ಲರ ಮುಂದೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಆ ದೇವರಿಗೆ ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಈ ದಿನ ತ್ಯಾಗ ಮತ್ತು ಬಲಿದಾನದ ಪ್ರತೀಕ ನಾವು ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ. ಇಂಥ ಸಂದರ್ಭದಲ್ಲಿ ಕೋಲಾರದ ಎಲ್ಲ ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಮತ್ತು ಏನು ಭಾರತ ರಾಷ್ಟ್ರ ಒಂದು ಜಾತ್ಯಾತೀತ ರಾಷ್ಟ್ರ ಇದೆ, ಈ ರಾಷ್ಟ್ರದಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಎಲ್ಲ ಧರ್ಮದವರು ಕೂಡ ನಾವೆಲ್ಲ ಅಣ್ಣ ತಮ್ಮಂದರಾಗಿ ಬಾಳಬೇಕು, ಬದುಕಬೇಕು. ಈ ದೇಶದ ಏಕತೆಯನ್ನು, ಸಮಗ್ರತೆಯನ್ನು ನಾವು ಕಾಪಾಡಿಕೊಳ್ಬೇಕು. ಈ ದೇಶದ ಒಗ್ಗಟ್ಟಿಗಾಗಿ ನಾವೆಲ್ಲ ಒಟ್ಟಾಗಿರಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಬಯಸ್ತಾ, ಇದೇ ಸಂದರ್ಭದಲ್ಲಿ ನಾನು ಅಲ್ಲಾಹನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಭಗವಂತ ಒಳ್ಳೆ ಮಳೆ ಬೆಳೆ ಎಲ್ಲ ಆಗಲಿ, ಎಲ್ಲ ವರ್ಗದ ಜನರಿಗೂ ಒಳ್ಳೆಯದಾಗಬೇಕು. ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ಅಥವಾ ಬಿಸ್ನೆಸ್ ಮ್ಯಾನ್ಸ್ ಇರ್ಬೋದು, ಅಥವಾ ಯುವಕರಿರ್ಬೋದು, ಮಹಿಳೆಯರಿರ್ಬೋದು, ಎಲ್ಲರಿಗೂ ಕೂಡ ಭಗವಂತ ಎಲ್ಲ ಒಳ್ಳೇದು ಮಾಡಬೇಕು. ಮತ್ತು ಏನು ಬಕ್ರೀದ್ನ ಸಂದೇಶ ಇದೆ ನಾವು ಹಂಚಿಕೊಳ್ಬೇಕು. ಬಂದದ್ದನ್ನು ನಮ್ಮ ನೆರೆಹೊರೆಯವ್ರಿಗೆ ಕೊಡಬೇಕು, ಬಡವರಿಗೆ ಕೊಡಬೇಕು, ಉಳಿದದ್ದನ್ನು ನಾವು ಇಟ್ಕೊಳ್ಬೇಕು ಅಂತಿದೆ. ಅದನ್ನು ನಾವು ಭಾವಿಸಿದ್ರೆ ಈ ಒಂದು ಜೀವನ ಸುಖಮಯವಾಗ್ತದೆ, ಒಂದು ಸುಸೂತ್ರವಾದ ಜೀವನ ಆಗ್ತದೆ ಅಂತೇಳಿ ಅಲ್ಲಾಹ್ ಏನು ಸಂದೇಶ ಕೊಟ್ಟಿದ್ದಾರೆ, ಆ ಸಂದೇಶದಂತೆ ನಾವು ಇವೆಲ್ಲ ನಡೆಯೋಣ ಅಂತೇಳಿ ಮತ್ತೊಮ್ಮೆ ಬಕ್ರೀದ್ ಹಬ್ಬದ ಶುಭಾಶಯ ಕೋರಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಶುಭಾಶಯಗಳು. ಮೊದಲಿಗೆ ನನ್ನ ಎಲೆಕ್ಷನ್ಗೆ ತಾವೆಲ್ಲ ಒಟ್ಟಾಗಿ ಒಂದು ವೋಟ್ ಕೂಡ ಆ ಕಡೆ ಹೋಗ್ದಂಗೆ ನನಗೆ ಸಪೋರ್ಟ್ ಮಾಡಿ ನನಗೆಲ್ಲ ವೋಟ್ ಹಾಕಿದ್ದೀರ, ಅದಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಆದರೆ ಭಗವಂತ ಬೇರೆ ಏನೋ ಅಂದ್ಕೊಂಡಿದ್ದ ಅನ್ಸುತ್ತೆ, ಇನ್ನೊಂದು ಚಾನ್ಸ್ ಬರುತ್ತೆ. ಬಟ್ ಆದರೆ ನೀವೆಲ್ಲ ನನ್ನನ್ನು ತಮ್ಮವನ್ನ ತಿಳ್ಕೊಂಡು ನನ್ನ ಸಪೋರ್ಟ್ ಮಾಡಿದ್ರಿ, ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿದ್ರು. ಇವತ್ತು ಏನು ಕಾಂಗ್ರೆಸ್ ಪಕ್ಷ ಮತ್ತು ಇಂಡಿಯಾ ಅಲೈಯನ್ಸ್ 230 ರೀಚ್ ಆಗೋದಕ್ಕೆ ನಿಮ್ಮೆಲ್ಲರ ಒಗ್ಗಟ್ಟು ಕಾರಣ. ಇದರಿಂದ ನಿಮ್ಮ ಒಗ್ಗಟ್ಟು ಹೀಗೆ ಇರಲಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಮಗೆ ಇದೇ ರೀತಿ ಬೆಂಬಲ ಇರಲಿ ಅಂತ ನಾನು ಕೇಳಿಕೊಂಡು ತಮಗೆ ಮತ್ತೊಮ್ಮೆ ಬಕ್ರೀದ್ ಹಬ್ಬದ ಶುಭಾಶಯಗಳು, ತಮಗೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ತಾ ಇದ್ದೀನಿ. ಮದೀನೆ ಕೋ
ಹೇಳ್ತಾನೆ. Yeah.